ತ್ರಿಶೂಲ್ ಎಲ್ಲಿದ್ಯೋ ಬಾರ ಹೊರಗೆ. ನಾನು ಯಾರು? ವಿಕ್ರಮ, ರಣವಿಕ್ರಮ, ದೇಶದ ಉದ್ಧಾರಕ. ಬಾಂಬೆಗೆ ಹೋಗಿದ್ದಾರೆ. ನೀವು ಆಗಮಿಸಿದ ಕಾರಣ ಏನು ಕೇಳಬಹುದು? ಮಿಸ್ಸಸ್, ಕಾರಣ ಇಲ್ಲದೆ ಯಾವತ್ತೂ ಕಾಲಿಡೋದಲ್ಲ ಈ ರಣವಿಕ್ರಮ. ನಿನ್ನ ಮೈದುನ ಅಥರ್ವ ಪದೇ ಪದೇ ನನ್ನ ಸಾಮ್ರಾಜ್ಯದೊಳಗೆ ನುಗ್ಗಿ ಟಾರ್ಚರ್ ಕೊಡ್ತಾ ಇದ್ದಾನೆ. ತಾನಾಗಿ ಸಾವಿನ ಕದ ತಟ್ತಾ ಇದ್ದಾನೆ. ಇದು ಇವತ್ತಿನಿಂದ ನಿಲ್ಲಬೇಕು. ಇನ್ನು ಮೇಲೆ ಏನಾದರೂ ನನ್ನೊಂದಿಗೆ ಆಟ ಆಡಿದ್ರೆ ನಾನು ಯಾರು ಗೊತ್ತಲ್ಲ. ತಲೆ ಬಾಗಿ ದೇಹಿ ಅಂತ ನನ್ನ ಮುಂದೆ ನಿಂತ್ರೆ ಈಶ್ವರ, ಅದೇ ನಾನೇ ಅಂತ ಎದೆ ಒಪ್ಪಿಸಿ ನನ್ನ ಮುಂದೆ ನಿಂತ್ರೆ ಶನೇಶ್ವರ. ಹೇಳಿ, ನಿಮ್ಮ ಮೈದುನಿಗೆ ಸರಿಯಾಗಿ ತಿಳಿಸಿ ಹೇಳಿ. ಇನ್ನು ಮುಂದೆ ಏನಾದರೂ ನನ್ನ ಜೊತೆ ಆಟ ಆಡೋದಕ್ಕೆ ಬಂದೆ ಅಂತಾದ್ರೆ ನಾನು ನಿಮ್ಮ ಮೇಲೆ ಓಕುಳಿ ಆಟ ಆಡಬೇಕಾಗತ್ತೆ. ಎಚ್ಚರ. ನಮ್ಮ ಮನೆಗೆ ಬಂದು ನನ್ನ ಅತ್ತಿಗೆ ತುಚ್ಛವಾಗಿ ಮಾತನಾಡಿದ್ರೆ ಇಲ್ಲೇ ಹೋದಾಗ್ಬಿಟ್ಟು ಮಗನೇ. ರಣವಿಕ್ರಮ್, ನನ್ನ ಮೈದುನ ಉಗ್ರ ರೂಪ ತಾಳೋದಕ್ಕಿಂತ ಮೊದಲು ಇಲ್ಲಿಂದ ಹೊರಟೋಗ್ಬಿಡು. ವಾವ್, ಮೆಚ್ಚಿದೆ. ಮೆಚ್ಚಲೇಬೇಕಾದದ್ದೇ. ಅತ್ತಿಗೆ ಮೇಲೆ ಇಷ್ಟೊಂದು ಗೌರವ, ಎಷ್ಟೊಂದು ಪ್ರೀತಿ, ಎಷ್ಟೊಂದು ಕಾಳಜಿ ಇದ್ರೆ ಇರಬೇಕು ಇಂಥ ಸುಂದರಿಗೆ ಇಂಥ ಮೈದುನ. ಈ ರಣ ಹೇಡಿಯಂತೆ ರಣರಂಗಕ್ಕೆ ಬಂದು ಈ ಅಥರ್ವನ ಎದುರೇ ರಣರಂಗಕ್ಕೆ ನಾಂದಿ ಹಾಡಬೇಡ. ರಣವಿಕ್ರಮ್, ನೋಡು, ನನ್ನ ಮೈದನನ ಉಗ್ರ ರೂಪ ನೋಡ್ದೆ ತಾನೆ. ಮೊದ್ಲಿನಿಂದ ಹೊರಟೋಗು. ಅವನ ಜೊತೆ ಮಾತು. ಯಾವತ್ತು ಯಾರಿಂದಲೂ ಮೈ ಮುಡಿಸ್ಕೊಳ್ಳದ ಈ ರಣವಿಕ್ರಮನಿಗೆ ಅಷ್ಟಾರ ಬಡ ಬಿಕಾರಿಯಿಂದ ಕಾಲರ್ ಪಟ್ಟಿ ಹಿಡಿಸ್ಕೊಳ್ಬೇಕಾ? ನೆವರ್. ಅವಮಾನ. ಮಾಜಿ ರಾಜಕಾರಣಿ ಎನಿಸ್ಕೊಂಡ ಈ ರಣವಿಕ್ರಮನಿಗೆ ತಡೆಯಲಾಗದ ಅವಮಾನ. ಅಥರ್ವ, ಇನ್ನು ಮುಂದೆ ಕಾದಿದೆ ಮಗನ ನಿನಗೆ ಮಾರಿ ಹಬ್ಬ. ಹಾವಿಗೆ 12 ವರ್ಷ ಸೇಡಂತೆ, ಆದರೆ ಈ ರಣವಿಕ್ರಮನಿಗೆ ಮೈ ತುಂಬ ಸೇಡು, ಆಯುಷ್ಯ ಪೂರ್ತಿ ಸೇಡು. ನೋಡ್ತಾ ಇರೋ, ಒಂದಿಲ್ಲ ಒಂದು ದಿವಸ ಸಮಯ ಸಾಧಿ ನಿಂದ ಮೇಲೆ ಸೇಡು ತೀರಿಸ್ಕೊಳ್ಳಿಲ್ಲ ಅಂತಾದ್ರೆ ನಾನು ರಣವಿಕ್ರಮನೇ ಅಲ್ಲ. ನಂದು ವಿಷಯ ಗೊತ್ತಲ್ಲ. ಈ ರಣವಿಕ್ರಮ ಕಾಲಿಗೆ ಗಜ್ಜೆ ಕಟ್ಟಿ ಜೈತ ಅಂದ್ರೆ ಅಲ್ಲಿ ಸೃಷ್ಟಿಯಾಗೋದು ಚದುರಂಗದ ಆಟ ಅಲ್ಲ, ರಣರಂಗ. ಹೋಗ್ತೀನಿ. ಏ ಮಧುಮಾಲ, ಎಷ್ಟು ಮಾತ್ರ ನೆನ್ಪಿಟ್ಕೋ, ಇಷ್ಟು ಮೇಲೂ ನಿನ್ನ ಮೈದುನ ಮತ್ತೆ ಕೆರಳಿಸಿದಕ್ಕೆ ಬಂದ ಅಂತಾದ್ರೆ ಜೀವ ಸಹಿತ ಅವನನ್ನು ಬಿಡಲ್ಲ. ನಿಂತ್ಕೋ. ಭಕ್ತಿ ತುಂಬಿದ ಭರದ ಖಂಡದಲ್ಲಿ ಭಯ ಭಕ್ತಿಯಿಂದ ಭಗವದ್ಗೀತೆ ಹಿಡಿದು ಬದುಕುವ ಭಕ್ತರನ್ನ ಭಂಡರ ಬಂಡಾಟದಿಂದ ಭಸ್ಮ ಮಾಡಲು ಬಂದ ನೀನು. ಇನ್ನೊಂದು ಬಾರಿ ಈ ಮನೆಯ ಹೊಸಲು ತುಳಿದಿ ಅಂದ್ರೆ ನಿನ್ನ ರೊಂಡ ನನ್ನ ಮನೆಯ ಬಾಗಿಲಿಗೆ ಹೋದ್ರು ಇಲ್ಲಿಂದ. ಹೆಪ್ಪ
ಬಾವಿದ ಮಧ್ಯೆ ಕಾಡು ಪ್ರಾಣಿಯ ಚಿರುಚಾಟ. ಸತ್ಯಂ ವಧ ಧರ್ಮಂ ಚರ ಧರ್ಮೋ ರಕ್ಷತಿ ರಕ್ಷಿತ. ಇದು 20ನೇ ಶತಮಾನ ಅಲ್ಲ. ಸತ್ಯ ಧರ್ಮವನ್ನು ನಾವು ರಕ್ಷಿಸಿದ್ರೆ ಸತ್ಯ ಧರ್ಮ ನಮ್ಮನ್ನು ರಕ್ಷಿಸೋಕೆ ಇದು 20ನೇ ಶತಮಾನ ಅಲ್ಲ. ಅಥರ್ವ, ಇವತ್ತು ನೀನು ಮಲಗಿದ ಕಾಳಿಂಗ ಸರ್ಪದ ಹೆಡೆ ತುಂಬಿಟ್ಟು ತುಳಿದೇ ಬಿಟ್ಟಿದ್ಯಾ. ಕ್ರೋಧಿಗಿದ್ದ ಈ ಕಟ ಸರ್ಪ ನಿನ್ನನ್ನ ಕಟ್ಟದೆ ಬಿಡಲಾರ ಮಗನ. ಎಚ್ಚರ ಎಚ್ಚರ. ನರಿಯ ಬಾಯಲ್ಲಿ ಭಗವದ್ಗೀತೆ. ಶಾಂತಿ ಎಂಬ ಸುರನಗರದಲ್ಲಿ ಆಕ್ರೋಶದ ಅರಮನೆ ಕಟ್ಟಿ ಪರನಾರಿಯರ ಪಟ್ಟ ಧರಿಸಿನೆಂದುಕೊಂಡು ಮೆರೆಯುತ್ತಿರುವ ಈ ಕಚಡ ರಾಜಕಾರಣಿಯಿಂದ ಈ ಹಸುರುವನಿಗೆ ಬುದ್ಧಿವಂತಿಕೆ.